ಓಂ ಶ್ರೀ ಗುರುಭ್ಯೋ ನಮಃ. ಮಹಾವಿಷ್ಣುವಿನ ಆಪ್ತರಾದ ಲಕ್ಷ್ಮಿ, ಸರಸ್ವತಿ, ಗಂಗೆಯರಲ್ಲಿ ಒಮ್ಮೆ ವಾಗ್ವಾದ ಹೊಂದಿತು. ವಿಷ್ಣು ಗಂಗೆಯ ಮೇಲೆ ಹೆಚ್ಚು ಗಮನ ಕೊಡುತ್ತಾನೆ ಎಂದು ದೇವಿ ಸರಸ್ವತಿಗೆ ಅಸಮಾಧಾನವಾಗಿ ಗಂಗೆಯ ಜೊತೆ ಒರಟಾಗಿ ಮಾತನಾಡುತ್ತಾಳೆ. ಇದು ಗಮನಿಸಿದ ಲಕ್ಷ್ಮಿ ನಾರಾಯಣನಿಗೆ ಎಲ್ಲರೂ ಸಮಾನರು, ಗಂಗೆ ಹೆಚ್ಚು ನೀನು ಕಡಿಮೆ ಅಂತ ಇಲ್ಲ ಎಂದು ಸಮಾಧಾನ ಹೇಳಿದಳು. ಆದರೆ ಸರಸ್ವತಿಗೆ ಇದು ಸರಿ ಅನಿಸಲಿಲ್ಲ. ನನ್ನನ್ನು ಸಮಾಧಾನಪಡಿಸಲಿಕ್ಕೆ ಇವಳು ಈ ರೀತಿ ಮಾತನಾಡುತ್ತಿದ್ದಾಳೆ, ಇವಳು ಗಂಗೆಯ ಪರವಾಗಿ ಎಂದು ತಪ್ಪು ತಿಳಿದು, ನೀನೇನು ನನ್ನನ್ನು ಸಮಾಧಾನಪಡಿಸುವುದು ಬೇಡ, ನನಗೆ ಎಲ್ಲ ಗೊತ್ತಿದೆ ಎಂದು ಲಕ್ಷ್ಮಿ ಕೋಪದಿಂದ ಲಕ್ಷ್ಮಿಗೆ ನೀನು ಒಂದು ನದಿಯಾಗಿ ಗಿಡವಾಗು ಎಂದು ಸರಸ್ವತಿ ಶಾಪವನ್ನು ಕೊಟ್ಟಳು. ಇದರಿಂದ ಲಕ್ಷ್ಮಿ ಸರಸ್ವತಿ ಮೇಲೆ ಕೋಪಗೊಳ್ಳದೆ ಶಾಂತವಾಗಿಯೇ ಇದ್ದಳು. ಆದರೆ ಗಂಗೆಗೆ ಕೋಪ ಬಂದಿತು. ನನ್ನ ಸಹೋದರಿ ಲಕ್ಷ್ಮಿಗೆ ಶಾಪ ಕೊಟ್ಟೆಯಲ್ಲ, ನೀನು ಸಹ ನದಿಯಾಗಿ ಹರಿದು ಪಾಪಿಗಳು ವಾಸಿಸುವ ಭೂಲೋಕಕ್ಕೆ ಹೋಗು ಎಂದು ಸರಸ್ವತಿಗೆ ಶಾಪವನ್ನು ಕೊಟ್ಟಳು. ಸರಸ್ವತಿ ಇಷ್ಟಕ್ಕೆ ಸುಮ್ಮನಾಗದೆ ಗಂಗೆಗೆ ನೀನು ಸಹ ಭೂಲೋಕದಲ್ಲಿ ನದಿಯಾಗಿ ಹರಿದು ಎಲ್ಲರ ಪಾಪಗಳನ್ನು ಹೊತ್ತ ಕೊಳೆಯನ್ನು ತೊಳೆಯುತ್ತಿರು ಎಂದು ಶಾಪವನ್ನು ಕೊಟ್ಟಳು. ಇದು ಕಾರ್ಯಕಾರಣಕ್ಕಾಗಿ ಇಂತಹ ಘಟನೆಗಳು ಜರುಗುತ್ತಿರುತ್ತೆ. ಕಾರಣವೇ ಇಲ್ಲದ ಲಕ್ಷ್ಮಿ ಸರಸ್ವತಿ ಗಂಗೆಯರಿಗೆ ಜಗಳವಾಗಿ ಒಬ್ಬರಿಗೂ ಶಾಪಕ್ಕೆ ಗುರಿ ಮಾಡಿಕೊಂಡರು. ಇದನ್ನು ಗಮನಿಸುತ್ತಿದ್ದ ಮಹಾವಿಷ್ಣು ಮೂವರಿಗೆ ಹೇಳಿ ಕೇಳಿ ಇದೆಲ್ಲವೂ ಪೂರ್ವ ಯೋಜನೆಯಾಗಿತ್ತು, ಇದಕ್ಕೆ ಕಾರಣ ನೀವಾದೀರಿ ಅಷ್ಟೇ ಎಂದು ಸಮಾಧಾನಪಡಿಸಿ ಲಕ್ಷ್ಮಿಗೆ ಭೂಲೋಕದಲ್ಲಿ ಧರ್ಮಧ್ವಜ ಎಂಬ ರಾಜನ ಮನೆಯಲ್ಲಿ ಅವತರಿಸಿ 3 ಲೋಕಗಳನ್ನು ಪಾವನಗೊಳಿಸಿ ನಂತರ ಪವಿತ್ರ ತುಳಸಿ ಗಿಡವಾಗಿ ಪ್ರಸಿದ್ಧಿಯಾಗು, ಎಲ್ಲರಿಗೂ ಪೂಜ್ಯನೀಯಳಾಗುವೆ, ನನ್ನಿಂದಲೇ ಪ್ರಕಟವಾಗುವ ಶಂಖಚೂಡ ಎಂಬ ಸೂರ್ಯನ ಪತ್ನಿಯಾಗಿ ನಂತರ ಗಂಡಕಿ ನದಿಯಾಗಿ ಹರಿದು ಆಮೇಲೆ ಭೂಮಿಯನ್ನು ಬಿಟ್ಟು ನನ್ನ ಪತ್ನಿಯಾಗಿ ವೈಕುಂಠಕ್ಕೆ ಬರುವೆ ಎಂದು ಲಕ್ಷ್ಮಿಗೆ ಹೇಳಿದನು. ಭಗೀರಥನ ಕಠಿಣ ತಪಸ್ಸಿನಿಂದ ಗಂಗೆ ಭೂಲೋಕಕ್ಕೆ ಇಳಿಯುತ್ತಾಳೆ. ಮುಂದೆ ಭಾಗೀರಥಿಯಾಗಿ ಶಿವನ ಮಡಿದಿಯಾಗುತ್ತಾಳೆ. ದೇವಿ ಸರಸ್ವತಿ ಭರತ ವರ್ಷದಲ್ಲಿ ಪ್ರಕಟಳಾಗಿ ನಂತರ ಬ್ರಹ್ಮದೇವರ ಮಡದಿಯಾಗುತ್ತಾಳೆ ಎಂದು ವಿಶ್ವಾಪದ ವಿಷಯವನ್ನು ತಿಳಿಸಿದನು. ಈ ರೀತಿ ಕಾರ್ಯಕಾರಣಕ್ಕಾಗಿ ತ್ರಿದೇವಿಯರು ಭೂಲೋಕದಲ್ಲಿ ನದಿಯಾಗಿ ಹರಿದು ಪ್ರಸಿದ್ಧಿಯಾದರು. ಯಾ ದೇವಿ ಸರ್ವಭೂತೇಷು ಚೇತನೇತ್ಯಭಿಧೀಯತೆ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಶ್ರುತಿ ಸ್ಮೃತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಲಕ್ಷ್ಮೀರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಸರ್ವೇ ಜನೋ ಸುಖಿನೋ ಭವಂತು.